ಹಾಯ್ ಹಲೋ ನಮಸ್ಕಾರ. ನಾನು ಕಿರಣ್ ಕುಮಾರ್. ವೆಲ್ಕಮ್ ಟು ಮಂಕಿ ಟು ಮ್ಯಾನ್ ಯೂಟ್ಯೂಬ್ ಚಾನಲ್. ಇವತ್ತು ರಜನಿ ಸರ್ ಬರ್ಡೇ. ಸೊ ವೆರಿ ಹ್ಯಾಪಿ ಬರ್ಡೇ ಡಿಯರ್ ರಜನಿ ಸರ್. ನನಗೆ ತುಂಬ ಜನ ಆ್ಯಕ್ಟರ್ಸ್ ಇಷ್ಟ, ಆದರೆ ಫೇವ್ರೇಟ್ ಅಂದರೆ ಇಬ್ಬರೇ. ಒಂದು ರಜನಿ ಸರ್, ಇನ್ನೊಂದು ಅಪ್ಪು ಸರ್. ರಜನಿ ಸರ್ ಆ್ಯಸ್ ಅನ್ ಆ್ಯಕ್ಟರ್ ನನಗೆ ಎಷ್ಟು ಇಷ್ಟನೋ, ಅವರ ಪರ್ಸ್ನಾಲಿಟಿ ಇನ್ನೂ ನನಗಿಷ್ಟ. ಅವರ ಬಿಹೇವಿಯರ್, ಅವರ ಡೌನ್ ಟು ಅರ್ತ್ ನೇಚರ್ ಹಾಗೂ ಅವರ ಇನ್ಸ್ಪಿರೇಷ್ನಲ್ ಸ್ಪೀಚ್ ನನಗೆ ತುಂಬ ಇಷ್ಟ. ಯಾವುದೇ ಫಂಕ್ಷನ್ಗೆ ಬಂದು ಮಾತಾಡಿದ್ರು ಒಂದು ಚಿಕ್ಕ ಸ್ಟೋರಿ ಹೇಳ್ತಾಯಿದ್ರು. ಆ ಸ್ಟೋರಿಯಲ್ಲಿ ತುಂಬ ಅರ್ಥ ಇರ್ತಾಯಿತ್ತು. ಹಾಗೆ ದರ್ಬಾರ್ ಫಿಲಮ್ ಆಡಿಯೋ ಲಾಂಚಲ್ಲಿ ಅವರ ಜೀವನದಲ್ಲಿ ನಡೆದ ಒಂದು ಘಟನೆಯನ್ನು ಹಂಚಿಕೊಂಡ್ರು. ಆ ಘಟನೆ ಏನು ಅಂದರೆ, ಆಗ ತಾನೇ ಅವರ 16 ವಯಸ್ಸಿನಲ್ಲೇ ಅನ್ನೋ ಒಂದು ಚಿತ್ರ ರಿಲೀಸ್ ಆಗಿರುತ್ತೆ. ಆ ಚಿತ್ರನ ನೋಡಿ ಒಬ್ಬ ಪ್ರೊಡ್ಯೂಸರ್ ಅವ್ರನ್ನ ಮತ್ತೊಂದು ಚಿತ್ರಕ್ಕೆ ಬುಕ್ ಮಾಡೋಕ್ಕೆ ಬರ್ತಾರೆ. ಸ್ಟೋರಿ ಎಲ್ಲ ಓಕೆ ಆಗಿದ ನಂತರ ಅವ್ರಿಗೆ 5,000 to 6,000 ರೂಪಾಯಿ ಅಷ್ಟು ಸಂಬಳವನ್ನು ಕೂಡ ಫಿಕ್ಸ್ ಮಾಡ್ತಾರೆ. ಆ ಸಂಬಳದಲ್ಲಿ 1,000 ರೂಪಾಯಿ ಅಡ್ವಾನ್ಸ್ನ ರಜನಿ ಸರ್ ಕೇಳ್ತಾರೆ. ಅದಕ್ಕೆ ಪ್ರೊಡ್ಯೂಸರ್ ನಾನೀಗ ತಂದಿಲ್ಲ, ನಿಮಗೆ ನೆಕ್ಸ್ಟ್ ಟೈಮ್ ನಮ್ಮ ಪ್ರೊಡಕ್ಷನ್ ಮ್ಯಾನೇಜರ್ ಬಂದು ಕೊಡ್ತಾರೆ ಅಂತ ಹೇಳ್ತಾರೆ. ನೆಕ್ಸ್ಟ್ ಟೈಮ್ ಪ್ರೊಡಕ್ಷನ್ ಮ್ಯಾನೇಜರ್ ಕೂಡ ಬರ್ತಾರೆ, ಆದರೂ ಕೂಡ ಅವರು ಕಾಸು ಕೊಡೋದಿಲ್ಲ. ಸರ್ ನೀವು ಡೈರೆಕ್ಟ್ ಶೂಟಿಂಗ್ ಸ್ಪಾಟಿಗೆ ಬಂದುಬಿಡಿ, ನಾವು ನಿಮಗೆ ಕಾರ್ ಕಳಿಸ್ತೀನಿ, ಅಲ್ಲಿ ಬಂದು ನಾನು ನಿಮಗೆ ಅಮೌಂಟ್ ಕೊಡ್ತೀನಿ ಅಂತ ಹೇಳ್ತಾರೆ. ಕಾರು ಬರುತ್ತೆ, ಶೂಟಿಂಗ್ ಸ್ಪಾಟ್ಗೆ ರಜನಿ ಸರ್ ಕೂಡ ಹೋಗ್ತಾರೆ. ಆದರೂ ಅವ್ರು ಅಮೌಂಟ್ ಕೊಡೋದಿಲ್ಲ. ಅದಕ್ಕೆ ರಜನಿ ಸರ್ ಹೇಳ್ತಾರೆ, ಸರ್ ನೀವು ಫಸ್ಟ್ ಅಡ್ವಾನ್ಸ್ ಕೊಡಿ, ಆ ನಂತರ ನಾನು ಮೇಕಪ್ ಹಾಕ್ಕೊತೀನಿ ಅಂತ ಹೇಳ್ತಾರೆ. ಅದಕ್ಕೆ ಆ ಪ್ರೊಡಕ್ಷನ್ ಮ್ಯಾನೇಜರ್ ಪ್ರೊಡ್ಯೂಸರ್ಗೆ ಫೋನ್ ಮಾಡಿ ಹೇಳ್ತಾರೆ. ಪ್ರೊಡ್ಯೂಸರು ಶೂಟಿಂಗ್ ಸ್ಪಾಟಿಗೆ ಬರ್ತಾರೆ. ಬಂದು ಏನೋ ಈಗ ತಾನೇ ಇಂಡಸ್ಟ್ರಿಗೆ ಬರ್ತಾ ಇದೆಯಾ, ಆವಾಗಲೇ ನಿನಗೆ ಇಷ್ಟೊಂದು ಕೊಬ್ಬ ಅಂತ ಕೇಳ್ತಾರೆ. ಅದಕ್ಕೆ ರಜನಿ ಸರ್, ಏನು ಸರ್ ನೀವೇ ಬಂದ್ರಿ, ನಾನು ಈ ಚಿತ್ರದಲ್ಲಿ ಆ್ಯಕ್ಟ್ ಮಾಡಂತ ಕೇಳಿದ್ರಿ, ಅಡ್ವಾನ್ಸು ಕೊಡ್ತೀನಿ ಅಂತ ಹೇಳಿದ್ರಿ, ಅಡ್ವಾನ್ಸ್ ಅಂತಾನೆ ನಾನು ಕೇಳ್ತಾ ಇದ್ದೀನಿ, ಬೇರೆ ಏನು ನಾನು ಕೇಳಿದೆ ಅಂತ ಹೇಳ್ತಾರೆ. ಅದೆಲ್ಲ ನೀನು ಮಾತಾಡಬೇಡ, ನೀನು ಫಸ್ಟ್ ಇಲ್ಲಿಂದ ಹೊರಗೆ ಹೋಗು ಅಂತ ಹೇಳ್ತಾರೆ. ಹೌದಾ ಸರಿ ಸರ್ ಆಯಿತು, ನನ್ನ ಕಾರ್ ಕಳಿಸಿ ನನ್ನ ಮನೆ ಹತ್ರ ಬಿಟ್ಬಿಡ್ಲಿ ಅಂತ ಕೇಳ್ತಾರೆ. ಕಾರಿಲ್ಲ ಏನೂ ಇಲ್ಲ, ನೀನು ಫಸ್ಟ್ ಇಲ್ಲಿಂದ ಹೊರಗೆ ಹೋಗು ಅಂತೇಳ್ಬಿಟ್ಟು ಅವ್ರನ್ನ ಹೊರಗಡೆ ಕಳಿಸ್ತಾರೆ. ಅಲ್ಲಿಂದ ಹೊರಗಡೆ ಬರ್ತಾರೆ. ಬಂದು ಹಂಗೆ ಕಾಸಿರಲ್ಲ ಅವ್ರ ಹತ್ರ, ಹಂಗೆ ನಡ್ಕೊಂಡು ಹೋಗ್ತಾ ಇರ್ತಾರೆ. ಅಲ್ಲಿರೋ ಜನ ಎಲ್ಲ ಅವ್ರನ್ನ ನೋಡಿಬಿಟ್ಟು ಆ ಒಂದು ಚಿತ್ರದ ಒಂದು ಡೈಲಾಗ್ ಹೇಳ್ತಾರೆ, ಇದು ಎಪ್ಪಡಿ ಇருக்கு ಅಂತ. ರಜನಿ ಸರ್ ನನ್ನ ಪರಿಸ್ಥಿತಿನ ನೋಡಿ ಇವರು ಹಿಂಗೆ ಹೇಳ್ತಾ ಇದ್ದಾರೆ ಅಂತ ಅಂದ್ಕೊತಾರೆ. ಆದರೆ ಆನಂತರ ಅವ್ರಿಗೆ ಅನಿಸುತ್ತೆ, ಇಲ್ಲ ಇದು ಆ ಚಿತ್ರದ ಡೈಲಾಗ್. ಆಗ ಜನ ಅವ್ರನ್ನ ಎಷ್ಟು ಇಷ್ಟಪಟ್ಟಿದ್ದಾರೆ ಆ ಒಂದು ಪಾತ್ರದಲ್ಲಿ ಅನ್ನೋದು ಅವ್ರಿಗೆ ರಿಯಲೈಸೇಷನ್ ಆಗುತ್ತೆ. ಆನಂತರ ಒಂದರಿಂದ ಒಂದು ಮತ್ತೊಂದು ಅಂತೇಳಿ ಚಿತ್ರಗಳನ್ನು ಮಾಡ್ತಾ ಹೋಗ್ತಾರೆ. 2.5 ವರ್ಷದ ನಂತರ ಹೀರೋ ಆದಮೇಲೆ ಅವರು ಒಂದು ಕಾರ್ ಖರೀದಿ ಮಾಡ್ತಾರೆ, ಒಂದು ಫಾರಿನ್ ಕಾರು. ಫಾರಿನ್ ಕಾರ್ಗೆ ಫಾರಿನ್ ಡ್ರೈವರೇ ಇರಬೇಕು ಅಂಥೇಳಿ ಒಬ್ಬರು ಆಂಗ್ಲೋ ಇಂಡಿಯನ್ ಅವ್ರನ್ನ ಡ್ರೈವರ್ ಆಗಿ ನೇಮಕ ಮಾಡ್ತಾರೆ. ಮಾಡಿ 2.5 ವರ್ಷದ ಹಿಂದೆ ಅವ್ರನ್ನ ಎಲ್ಲಿ ಅವಮಾನ ಮಾಡಿದ್ರು, ಆ ಶೂಟಿಂಗ್ ಸ್ಪಾಟ್ ನಡೀತಾ ಇದ್ದ ಜಾಗ AVM ಸ್ಟುಡಿಯೋ. ಆ AVM ಸ್ಟುಡಿಯೋಗೆ ಬಿಡೋ ಗಾಡಿ ಅಂಥೇಳಿ ಕಾರಲ್ಲಿ ಕುತ್ಕೊಂಡು ಇಡೀ AVM ಸ್ಟುಡಿಯೋನ ಒಂದು 2 ರೌಂಡ್ ಹಾಕ್ತಾರಂತೆ ಅವರು ಕಾರಲ್ಲಿ. ಸಕ್ಸಸ್ ಅಂದರೆ ಇದೆ ಅಲ್ವಾ. ಆ ಒಂದು ಘಟನೆ ರಜನಿ ಸರ್ನ ಸೂಪರ್ ಸ್ಟಾರ್ ಆಗಿ ಮಾಡ್ತು. ಇದೇ ರೀತಿ ನಮ್ಮ ಜೀವನದಲ್ಲೂ ಯಾವುದಾದ್ರು ಒಂದು ಘಟನೆ ನಡೀಬಹುದು ಅಥವಾ ನಡೆದಿರಬಹುದು. ಆ ಒಂದು ಘಟನೆನ ನೀವೆಷ್ಟು ಸೀರಿಯಸ್ ಆಗಿ ತಗೊತೀರಾ ಅನ್ನೋದು ನಿಮಗೆ ಬಿಟ್ಟಿದ್ದು. ಒನ್ಸ್ ಅಗೇನ್ ಅ ವೆರಿ ಹ್ಯಾಪಿ ಬರ್ಡೇ ಟು ಮೈ ಡಿಯರ್ ರಜನಿ ಸರ್. ಈ ವಿಡಿಯೋನ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡಿ. ಮಂಕಿ ಟು ಮ್ಯಾನ್ ಯೂಟ್ಯೂಬ್ ಚಾನಲ್ಗೆ ಸಪೋರ್ಟ್ ಮಾಡಿ. ಥ್ಯಾಂಕ್ ಯು.